ಕರ್ನಾಟಕದಲ್ಲಿ ಮತ್ತೆ ಕಮಲವನ್ನು ಅರಳಿಸಬೇಕು ಅಂತ ಕೇಸರಿ ಪಡೆ ಪಣ ತೊಟ್ಟಿದೆ. ಹಾಗಾಗಿ ಈಗ ತಾನೇ ಪ್ರಧಾನಿ ಮೋದಿ ಅವರು ನಡೆಸಿರುವಂತಹ ವರ್ಚುವಲ್ ಸಂವಾದದಲ್ಲಿ ಬೂತ್ ಮಟ್ಟದಿಂದಲೇ ಬಿಜೆಪಿಗೆ ಪ್ರಧಾನಿ ಬೂಸ್ಟರ್ ಡೋಸ್ ಕೊಟ್ಟಿರೋದು ಇಲ್ಲಿ ಸ್ಪಷ್ಟವಾಗಿದೆ. ರಾಜ್ಯದ ಕಾರ್ಯಕರ್ತರ ಜೊತೆ ಸದ್ಯ ಸಂವಾದವನ್ನು ನಡೆಸಿದ್ದಾರೆ ಪ್ರಧಾನಿ ಮೋದಿ. ಈಗ ತಾನೇ ಮುಕ್ತಾಯ ಆಗಿದೆ ಸುಮಾರು 50 ಲಕ್ಷ ಬಿಜೆಪಿಯ ಕಾರ್ಯಕರ್ತರು ಮತ್ತು ಮತದಾರರಿಗೆ ಎಲೆಕ್ಷನ್ ಪಾಠ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಂವಾದವನ್ನು ನಡೆಸಿದ್ದಾರೆ. ಬಿಜೆಪಿ ಕಾರ್ಯಕರ್ತರಿಗೆ ಒಂದಿಷ್ಟು ಸಲಹೆಗಳನ್ನು ಪ್ರಧಾನಿ ಮೋದಿ ಕೊಟ್ಟಿದ್ದಾರೆ. ಆ ಸಲಹೆಗಳೇನು, ಆ ಸಲಹೆಗಳಿಂದ ಏನು ಪ್ರಯೋಜನ ಆಗುತ್ತೆ, ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಆ ಸಲಹೆ ಎಷ್ಟರ ಮಟ್ಟಿಗೆ ಉಪಕಾರ ಆಗುತ್ತೆ ಅನ್ನೋದರ ಅನಾಲಿಸಿಸ್ ಆರಂಭ ಆಗಿದೆ. ಬೂತ್ ಮಟ್ಟದಿಂದಲೇ ನಮ್ಮ ಸಂಘಟನೆಯನ್ನು ಬಲಪಡಿಸಿಕೊಳ್ಳಬೇಕು. ಪ್ರತಿ ಮನೆಗೆ ಅರ್ಧರ್ಧ ಗಂಟೆ ಟೈಮ್ ಕೊಡಿ, ಒಂದು ಗಂಟೆ ಟೈಮ್ ಕೊಡಿ, ಅವ್ರ ಜೊತೆ ಕೂತ್ಕೊಂಡು ಯಾಕೆ ಬಿಜೆಪಿ ಬೇಕು ಅಂತ ಅರ್ಥ ಮಾಡಿಸಿ ಅನ್ನೋ ಲೆವೆಲಲ್ಲಿ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡೋದಕ್ಕೆ ಪ್ರಧಾನಿ ಮೋದಿ ಕರೆ ಕೊಟ್ಟಿದ್ದಾರೆ. ಗರಿಬಿಗೆ ಖಿಲಾಫ್ ಲಡ್ ರಹಾ ಹೈ ಆಜ್ ದೇಶ ಇನ್ಫ್ರಾಸ್ಟ್ರಕ್ಚರ್ ಪರ್ ರಿಕಾರ್ಡ್ ನಿವೇಶ ಕರ್ ರಹಾ ಹೈ ಆಜ್ ದೇಶ ಕಿಸಾನೋ ಕೋ ಕಿಸ್ ತರಹ ಸೆ ಲಾಖೋ ಕರೋಡ್ ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿ ಕೆ ಮಾಧ್ಯಮ ಸೆ ಭೇಜ್ ಕರ್ ಉನ್ನೇ ಬ್ಯಾಜ್ ಖೋರೋ ಸೆ ಬಚಾ ರಹಾ ಹೈ. बीजेपी और दूसरी पार्टियों में सबसे बड़ा फर्क अप्रोच का है. बीजेपी आने वाले 25 साल में विकसित भारत के रोडमैप पर काम कर रहा है. आप देखें हमारे जो विरोधी हैं उनका क्या एजेंडा है, उनका एजेंडा है सत्ता हथियाना. हमारा एजेंडा क्या है, 25 साल में देश को विकसित बनाना, गरीबी से मुक्त बनाना, नौजवानों के सामर्थ्य को सबसे आगे बढ़ाना. आने वाले 25 साल में कर्नाटक की विकास यात्रा को नेतृत्व देने के लिए बीजेपी एक युवा टीम का